ಹೇಳ ರವಿ, ಬೆಂಗಳೂರು ಬಂದು ಇಳ್ಕೊಂಡ? ಅಲ್ಲಿ ಯಾರನ್ನಾದ್ರೂ ಕೇಳ್ಬಿಟ್ಟು ಮಲ್ಲೇಶ್ವರಂ ಬಸ್ ಹತ್ಕೊಂಡು ಇಳ್ಕೊ, ನಾನು ಬಂದು ಪಿಕ್ ಮಾಡ್ಕೊಂತೀನಿ. ಸರ್, ಮಲ್ಲೇಶ್ವರಂಗೆ ಹೇಗೆ ಹೋಗಬೇಕು ಸರ್? ನಿಮ್ಮನ್ನೇ ಕೇಳ್ತಿರೋದು, ಮಲ್ಲೇಶ್ವರಂಗೆ ಹೇಗೆ ಹೋಗಬೇಕು? ಕಿವಿ ಕೇಳಿಸೋದಿಲ್ವಾ ಅಥವಾ ಮಾತು ಬರೋದಿಲ್ವಾ ಸರ್? ನಾನು ಮಾತಾಡ್ತಾ ಇರೋದು ಕೇಳಿಸ್ತಿಲ್ವಾ? ಅರ್ಥ ಆಗ್ತಿಲ್ವಾ? ಸರ್, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿ, ನಾ ಬೇರೆ ಯಾರನ್ನಾರು ಕೇಳ್ಕೊತೀನಿ. ನಗದೇನಿದೆ ಸರ್? ನಾನು ಮಾತಾಡಿದ್ರೆ ಗೊತ್ತಾಗ್ತಾ ಇಲ್ಲ ಅಂತ ಬರತ್ ತೋರಿಸಿದ್ರು, ಆದ್ರೂ ನಗ್ತಿರಲ್ಲ. ಸರ್, ನಿಮ್ಗೆ ಕನ್ನಡ ಬರೋದಿಲ್ವಾ? ಹಿಂದಿ ಬರುತ್ತಾ? ಏಯ್, ಮಾತೆತ್ತಿದ್ರೆ ನಗ್ತಿದ್ಯಲ್ಲ. ಅಡ್ರೆಸ್ ಹೇಳಿ ಅಂದ್ರೆ ಪರವಾಗಿಲ್ಲ, ಯಾಕಿಷ್ಟು ನಗ್ತಿದ್ಯಾ ಅಂತ ಅನ್ನೋದ್ರೆ ಹೇಳು. ನಾನು ವಿಕಲನೇ ಸರ್, ನಾನು ವಿಕಲನೇ ಸರ್.